ಅವರಿಗೆ ಮಂಗಳ ಮುಖ್ಯದಿಂದ ಹಾಕಿ ಒಳ್ಳೇದಾಗಿ ಯಾಕೆ ಕೆಟ್ಟ ಬಿಡ್ತಾ ಇದೆ ಅದು ಮುಂದೆ ಹಾಕ್ಬಿಟ್ಟು ಬನ್ನಿಯಪ್ಪ ಮಾಡ್ತೀರಾ ಒಂದು ನಿಮಿಷ ಕೆಳಗಡೆಯಿಂದ ತೆಗೀರಿ ಇನ್ನೊಂದಿಗೆ ಇನ್ನೊಂದು ಇಬ್ಬರು ಐದು ಜನ ಆಗ್ಲಿ ಅವ್ರಿಗೆ ಮೈಸೂರು ನಗರ ಜಿಲ್ಲಾ ಪ್ರಚಾರ ಸಮಿತಿ ವತಿಯಿಂದ ಬಡವರ ಬಂಧು ಮಾಜಿ ಮುಖ್ಯಮಂತ್ರಿಗಳು ಹಾಗೂ ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯರವರ 75ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಕಡು ಬಡವರಿಗೆ 75 ಕುಟುಂಬಗಳಿಗೆ ತಲಾ 10 ಕೆಜಿಯಂತೆ ಈ ದಿನ ಮೈಸೂರಿನ ಕಾಂಗ್ರೆಸ್ ಇಂದಿರಾಗಾಂಧಿ ಭವನದಲ್ಲಿ 10 ಕೆಜಿ ಅಕ್ಕಿಯಂತೆ ವಿತರಣೆ ಮಾಡಲಾಯಿತು. ಸಿದ್ದರಾಮಯ್ಯನವರು ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಆ ಜನಪರ ಕಾರ್ಯಕ್ರಮಗಳನ್ನು ಏನು ಹಮ್ಮಿಕೊಂಡಿದ್ದರೂ ಆ ಕಾರ್ಯಕ್ರಮಗಳಂತೆ ಪ್ರತಿ ವರ್ಷವೂ ಪ್ರಚಾರ ಸಮಿತಿ ವತಿಯಿಂದ ಸಿದ್ದರಾಮಯ್ಯರ ಹುಟ್ಟುಹಬ್ಬದ ಅಂಗವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ಬರ್ತಾ ಇದ್ದೀವಿ. ಕಳೆದ ಬಾರಿ ಇಂದಿರಾ ಕ್ಯಾಂಟೀನಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡಿದರು. ಆ ಇಂದಿರಾ ಕ್ಯಾಂಟೀನಲ್ಲಿ ಸುಮಾರು 1,000 ಜನಕ್ಕೆ ಹೋಳಿಗೆ ಊಟವನ್ನು ಏರ್ಪಡಿಸಿದ್ವಿ. ಅದರಂತೆ ಈ ಬಾರಿ ಮುಂದಿನ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದರೆ ಸಿದ್ದರಾಮಯ್ಯನವರು ಹಲವಾರು ವೇದಿಕೆಗಳಲ್ಲಿ ಹೇಳಿದ್ದಾರೆ, ಬಡವರಿಗೆ ತಲಾ ಒಬ್ಬರಂತೆ 10 ಕೆಜಿಗಳನ್ನು ಪಡಿತರ ಚೀಟಿಯಲ್ಲಿ ಕೊಡ್ತೀನಿ ಅಂತ ಹೇಳಿದಾರಂತೆ ಹೇಳಿದ್ದಾರೆ. ಅದರಂತೆ ನಾವು ಈಗ ಕಾಂಗ್ರೆಸ್ ಪಕ್ಷ ಅಧಿಕಾರ ಬರ್ತದೆ ಅಂತ ಜಯ ಜಾಗೃತ ಆಗಿರೋದ್ರಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರ ಬಂದೇ ಬರ್ತದೆ ಅಂತ ಕಡು ಬಡವರಿಗೆ 10 ಕೆಜಿ ಅಕ್ಕಿಗಳನ್ನು ಇವತ್ತು ವಿತರಿಸಿದ್ದೀವಿ. ಮತ್ತು ಮಂಗಳಮುಖಿಯವರು ಏನಿದ್ದರು, ಮಂಗಳಮುಖಿಯವರು ಸಹ ಬಂದಿದ್ದರು, ಅವರು ಕಡು ಬಡವರು, ಅವ್ರಿಗೂ ಅಕ್ಕಿಯನ್ನು ವಿತರಿಸಲಾಯಿತು. ಅವರು ಸಿದ್ದರಾಮಯ್ಯನವರಿಗೆ ಆರತಿ ಎತ್ತಿ ನಿಂಬೆಹಣ್ಣು ಹಿಳಿ ತೆಗೆದು, ಯಾಕೆಂದರೆ 3ನೇ ತಾರೀಕು ಅವರು ಜನ್ಮೋತ್ಸವ ಆಚರಿಸಿದ್ರಲ್ಲ, ಅದಕ್ಕೆ ಯಾರ ಜನರ ದೃಷ್ಟಿ ವಿರೋಧ ಪಕ್ಷದವರ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಇವತ್ತು ಆರತಿ ಎತ್ತಿ ನಿಂಬೆಹಣ್ಣನ್ನು ಇಳಿ ತೆಗೆದು ಅವರಿಗೆ ಶಾಂತಿ ಮಾಡಿದ್ದಾರೆ. ಈ ಕಾರ್ಯಕ್ರಮ ಪ್ರತಿ ವರ್ಷವೂ ಪ್ರಚಾರ ಸಮಿತಿ ಹಮ್ಮಿಕೊಂಡ್ಬರ್ತಾ ಇದೆ. ಮುಂದಿನ ಬಾರಿಯೂ ಒಂದು ವಿನೂತನ ರೀತಿಯಲ್ಲಿ ಪ್ರಚಾರ ಸಮಿತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ.